ಕೃಷ್ಣ ದೇವಕಿ ನಂದನ ದಾದವ ಕುಲ ಮರ್ದನ ಕೃಪೆ ಮಾಡೋ ದಯೆ ಮಾಡೋ ಕರುಣಾ ಸಾಗರ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನೋ ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಕಪಟ ನಾಟಕ ಸೂತ್ರಧಾರೆ ಕಪಟ ನಾಟಕ ಸೂತ್ರಧಾರೆ ರೂಪ ಗಾನ ವಿಹಾರೆ ಗಾನ ರೂಪ ಗಾನ ವಿಹಾರೆ ಆನಂದ ಪರಮಾನಂದ ಆನಂದ ಪರಮಾನಂದ ನಿನ್ನಯ ಗಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ಶಾಂತಾಕಾರ ಶಾಂತಾಕಾರ ಧ್ಯಾನ ವಿಹಾರ ಶಾಂತಾಕಾರ ಧ್ಯಾನ ಸುಂದರ ಶಾಂತಾಕಾರ ಧ್ಯಾನ ಸುಂದರ ನಿನ್ನಯ ಲೀಲಾ ಲೀಲಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ
ಅರಿತು ಬೆರೆತು ನೆನೆವೆನೋ ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಶ್ರೀಕೃಷ್ಣ ಪರಮಾತ್ಮನು ಪೌಡಿಸುತ್ತಿರುವನು. ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಿಯಲ್ಲಿ ವಾಸ ಮಾಡುತ್ತಿರುವ ನಾವೇ ಧನ್ಯರು. ಪರಮಾತ್ಮನು ಎಚ್ಚರಗೊಳ್ಳುವ ತನಕ ಈ ದ್ವಾರಪಾಲಕದಲ್ಲಿ ಕುಳಿತುಕೊಳ್ಳುವೆನು. ಏನಿ ಭವನದ ಶೃಂಗಾರ ವೈಭವ, ಎತ್ತ ನೋಡಿದ ರತ್ನ ಮುತ್ತು ರತ್ನಗಳಿಂದ ಕೆತ್ತಲ್ಪಟ್ಟ ಸಾಲುಗೊಂಬುಗಳ ಸೊಬಗು, ದೃಷ್ಟಿ ಬೀರುತ್ತಡೆ ಚಿತ್ತ ಚಾಂಚಲ್ಯಗೊಳಿಸುವ ನಯನ ಮನೋಹರವಾದ ಶಿಲ್ಪಕಲಾ ಚಾತುರ್ಯ. ಅಬ್ಬಾ, ಯಾವ ಶಿಲ್ಪಿಯ ಕೈ ಚಳಕವಿರಬೇಕು? ಈ ಭವನವನ್ನು ಕಂಡಾಕ್ಷಣ ಎಣ್ಣೆಯ ಮನವು ಮೋಡಗಳು ಕರಗಿ ಮಳೆಗರಿಯುವಂತೆ ಭಾಸವಾಗುವುದಲ್ಲ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ರಣರಂಗ ಚತುರ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ರಣರಂಗ ಚತುರ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಟ ಚಕ್ರೇಶ್ವರ, ಕೌರವ ಕೌರವೇಶ್ವರ, ಅಖಿಲ ಸಾಮ್ರಾಟ ಚಕ್ರೇಶ್ವರ. ಏಕೆ ನರ್ತಕಿರಿ? ಏನಾಯ್ತು ನರ್ತಕಿರಿ? ಅಖಿಲ ಸಾಮ್ರಾಟ ಚಕ್ರೇಶ್ವರ. ಏಕೆ ನರ್ತಕಿ? ಏಕೆ ಏಕೆ ನರ್ತಕಿ?
ಬಲೆ ಬಲೆ ನರ್ತಕಿಯರೇ ಅಖಿಲ ಸಾಮ್ರಾಟ ಚಕ್ರೇಶ್ವರ ರಣದಂಗ ಧೀರ ಪ್ರಚಂಡ ಕೌರವ ರಣರಂಗ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಭಲೆ ಭಲೆ ಗುರುನಂದನ ಕರದಲು ಗದೆಯಂ ಹಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯಾಕಾರ ಕರದಲು ಗದೆಯಂ ಹಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯಾಕಾರ ಕುಡಿಮಿಸೆಯ ದೊರೆ ವಿತರದಾರ ಕೈರವ ಕುಡಿಮಿಸೆಯದರೆ ಈ ಸರದಾರ ಕುಡಿಮಿಸೆಯದರೆ ಈ ಸರದಾರ ನಡೆಯುವ ಮಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಕುರುನಂದನ ಕುರುನಂದನಯ ಚಚೆ ನನಗೇಕೆ ಈ ತರದ ಭ್ರಾಂತು ಕೃಷ್ಣ ಈ ನಿನ್ನ ಮಾಯಾ ಶಯನಾಗಾರವನ್ನು ನೋಡಿ ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧೇಶ್ವರ ಕುವರ ಗಾಂಧಾರಿ ದೇವಿ ಗರ್ಭ ಸಂಜಾತ ಹಸ್ತಿನಾವತಿಯ ಮಣಿಮುಕುಟ ಈ ಕೌರವೇಶ್ವರನ ಅರಮನೆಗಿಂತಲೂ ಅದ್ಭುತವೇ ರಮಣೀಯವೇ ಶೋಭಾಯ ಮಾನವೇ ಸಾರ್ಥಕಿ ಕೃಷ್ಣನಲ್ಲಿ ದುರ್ಯೋಧನ ನಿನಗೆ ವಂದಿಸುವೆನು ನಿನಗೂ ವಂದಿಸುವೆನು ನಿಮ್ಮ ಕೃಷ್ಣನಲ್ಲಿ ದುರ್ಯೋಧನ ಕೃಷ್ಣ ಪರಮಾತ್ಮನು ಪೌಳಿಸುತ್ತಿರುವನು ಏನು ಕೃಷ್ಣನು ನಿದ್ರಿಸುತ್ತಿರುವನೆ ಕೃಷ್ಣ ಮುಕುಂದ ಮಾಧವ ಕೃಷ್ಣ ಇವನಂತಹ ನಿಶ್ಚಿತ ಪುರುಷನಯ್ಯ ರಾಜ್ಯ ಕೋಶಾದಿಗಳನ್ನು ತನ್ನ ಅಣ್ಣನಾದ ಬಲರಾಮನಿಗೆ ಒಪ್ಪಿಸಿ ಈತನು ಮಾತ್ರ ಸುಖ ತಲ್ಪದಿಂದ ತಲ್ಲೀನನಾಗಿರುವನಲ್ಲ. ಇರಲಿ, ನಾನು ಬಂದ ಕಾರ್ಯವನ್ನು ಕಾದು ಕುಳಿತು ಸಾಧಿಸಿಕೊಂಡೇ ಹೋಗುವೆನು.
ಸಾರ್ಥಕಿ, ದುರ್ಯೋಧನ, ನಿನ್ನಲ್ಲೊಂದು ನನ್ನದೊಂದು ಮಾತಿರುವುದು. ಅದೇನದು ತಿಳಿಸು ದುರ್ಯೋಧನ. ಇಂದಿನಿಂದ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸುತ್ತಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು, ತಿಳಿಯಿತೆ? ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನು ನಾವು ಅಲ್ಲೇ ಇರುವವು. ಸರಿಯಾದ ಮಾತು ಸಾರ್ಥಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ ಮೇಲೆ ಇಡೀ ಯಾದವ ಸೈನ್ಯವನ್ನೇ ನಮ್ಮ ಕೈ ಸೇರಿದಂತಲ್ಲವೇ? ಪರಮಾತ್ಮನು ಎಚ್ಚರಗೊಳ್ಳುವ ತನಕ ನಿನ್ನ ಪೀಠದಲ್ಲಿ ನೀನು ಅಲಂಕರಿಸುವುದು. ಆಗಬಹುದು ಸಾರ್ಥಕಿ. ನನಗೇಕೆ ಈ ತರದ ಭ್ರಾಂತು? ಭೂಪಾಲಕನಾದ ನಾನು ಗೋಪಾಲಕನಾದ ಪಾದದಡಿಯಲ್ಲಿ ನನಗೆ ಯೋಗ್ಯವಾದ ಪೀಠ ಶಿರೋಭಾಗ. ಪರಮಾತ್ಮ ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಅರಿಯೇ. ಹೇ ಪರಮಾತ್ಮ, ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಅರಿಯೇ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಅರಿಯೇ. ಹೇ ಪರಮಾತ್ಮ, ಹೇ ಪರಮಾತ್ಮ, ದೀನರ ಸಲಹುವ ದಾನವ ವೈರಿ, ದೀನರ ಸಲಹುವ ದಾನವ ವೈರಿ, ದೀನರ ಸಲಹುವ ದಾನವ ವೈರಿ, ದಾನವ ಮಾಡ್ಪೇನೆ ಕೃಪೆ ತೋರೋ ಹರಿಯೇ. ದಾನವ ಮಾಡ್ಪೇನೆ ಕೃಪೆ ತೋರೋ ಹರಿಯೇ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಅರಿಯೇ. ಈ ದಿನ ಮೊರೆ ಕೇಳಿಸದೆ ಅರಿಯೇ. ಹೇ ಪರಮಾತ್ಮ ಜನಾರ್ದನ, ಎಲ್ಲಿರುವೆ ತಂದೆ? ಕೇಶವ ನಿನ್ನಯ ನಾಮಾಮೃತವ, ಕೇಶವ ನಿನ್ನಯ ನಾಮಾಮೃತವ ನೆನೆಯದೆ ಉಳಿದಿ
ನೆನೆಯದೆ ಉಳಿದಿದೆ ಈ ನನ್ನ ಜೀವ, ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ. ಹೇ ಪರಮಾತ್ಮ, ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ, ನಿನ್ನ ನೋಡಲೆಂದು ನಾ ಓಡಿ ಬಂದೆ. ನಿನ್ನ ನೋಡಲೆಂದು ನಾ ಓಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ ಹರಿಯೇ. ಹೇ ಪರಮಾತ್ಮ ಕೃಷ್ಣ ಕೃಷ್ಣ. ಸಾರ್ಥಕಿ, ನನ್ನ ಪ್ರಾಣಸಖನೆಲ್ಲಿ? ಅರ್ಜುನ, ನಿನ್ನ ಪ್ರಾಣಿಸ್ಕೊಂಡು ಇನ್ನೆಲ್ಲಿ? ಏಕೆ ಸಾರ್ಥಕಿ, ಏನಾಯಿತು? ನೀನೇ ನೋಡು, ವಿಳಂಬನೆಯಿಂದ ದುರ್ಯೋಧನು ನಿನಗಿಂತಲೇ ಮೊದಲು ಬಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯಲು ಬಂದಿರು. ಇದು ವಿಳಂಬನೆ ಅಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅದಕ್ಕೆ ನಾವು ಮರುಗುವುದಾದರೂ ಹೇಗೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಶ್ರೀ ಕೃಷ್ಣನ ಪರಮಾತ್ಮನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೆ ಅದು ನಮಗೆ ಸಂತಸದ ವಿಷಯವೇ. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂಬ ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಬಂದೆನು ಪಾರ್ಥ. ಗುರು ಸನ್ನಿಧಿಗೂ ದೈವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು, ಅವರವರ ಭಾವಾನುರೂಪದ ಪ್ರತಿಫಲಗಳು ಅವರಿಗೆ ದೊರಕುತ್ತದೆ ಕೌರವೇಶ್ವರ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4-6 ಕಡೆ ತಿರುಗಿದರೆ ತಾನೇ ಹಲವು ರಾಜರ ಸಹಕಾರ ದೊರಕುವುದು. ನಾನು ಇಲ್ಲಿಗೆ ಬಂದದ್ದು ಈ ಮಹಿಮಾಮೂರ್ತಿಯ ಪದತೊಳ್ಯದಲ್ಲಿ ಕುಳಿತು 4-6 ಮಾತುಗಳಿಂದ ಆಡಬೇಕೆಂದು ಇಚ್ಛೆಯಿಂದ ಅಷ್ಟೇ ಕೌರವೇಶ್ವರ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಈ ಸಾರಿ ಕೃಷ್ಣನು ನನ್ನ ಕೈಲಿ ಸಿಕ್ಕಿ ಬಿದ್ದಿರುವನು ಪಾರ್ಥ. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಹರಿಯುತ್ತಿರುವುದು ಒಂದೇ ವಂಶದ ಪವಿತ್ರ ರಕ್ತವೆಂದು ಮರೆಯಬೇಡ ಕೌರವೇಶ್ವರ. ಹೇ, ನಾನು ಮರೆತಿಲ್ಲ, ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರವನ್ನು ಹಳಿದು ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ 7, 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಲಿ. ಶಬರಿಗ ಭಯವನಿತ್ತ ಪ್ರಭುವೇಳೋ, ಪದ್ಮ ವಿಭೀಷಣನ ಕಾಯ್ದ ಸ್ವಭಾವವ ತಾಳೋ. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿನ್ ಜಾಗೃತನಾಗಿ ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಹೇ ಪರಮಾತ್ಮ, ಓ ಸಿಂಧು ಶಯನ ಸುಂದರ ವದನ
ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ, ಅಗೆಗಳ ನಗಗಿ ಆಳಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಅಗೆಗಳ ನಗಗಿ ಆಳಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಹೇ ಪರಮಾತ್ಮ, ಜಾಗೃತನಾಗು. ಹೇ ಪರಮಾತ್ಮ, ಯುಗ ಯುಗದ ಪರಿಬಂಧವು ನೀನೆ, ನಗು ನಗುತ್ತಲೆ ನೀ ಜಗವ ಬೆಳಗಿದೆ. ಯುಗ ಯುಗದ ಪರಿಬಂಧವು ನೀನೆ, ನಗು ನಗುತ್ತಲೆ ನೀ ಜಗವ ಬೆಳಗಿದೆ. ಮೃಗುಮುನಿ ದರ್ಭವ ಅಕ್ಷಯವಳಿಸಿ ಮೋಕ್ಷವ ನೀಡುವ ತಂದೆ. ಮೃಗುಮುನಿ ದರ್ಭವ ಅಕ್ಷಯವಳಿಸಿ ಮೋಕ್ಷವ ನೀಡುವ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಹೇ ಪರಮಾತ್ಮ, ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡಗಳು ನೀನೆ ಚರಣ್ಯ. ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡಗಳು ನೀನೆ ಚರಣ್ಯ. ಅಂದು ಸಭೆಯಲ್ಲಿ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು, ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು, ತ್ವರಿತನಿ ಬಂದು ಕಾಯ್ದನಿ ಅಂದು ಇನ್ನು ಮೌನವೇ ಜನಾರ್ದನ. ತ್ವರಿತನಿ ಬಂದು ಕಾಯ್ದನಿ ಅಂದು ಇನ್ನು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ, ಹೇಳೋ ಜನಾರ್ದನ. ಯಾರು? ಪಾರ್ಥ. ಪರಮಾತ್ಮ, ಬಂದು ಎಷ್ಟು ಹೊತ್ತಾಯಿತು? ಬಂದವನು ನೀನಾದರೂ ಈ ಚರಣದಡಿ ಏಕೆ ಕುಳಿತೆ ಪಾರ್ಥ? ಏಕೆ ಈ ಪಾರ್ಶ್ವದಲ್ಲಿ ಪೀಠವಿಲ್ಲವಿರಲ್ವೇನೋ? ಪರಮಾತ್ಮ, ನಿನ್ನ ಚರಣ ಸನ್ನಿಧಿಯೇ ನನಗೆ ಮಹಾಪ್ರಸಾದ, ಅದುವೇ ನನಗೆ ಪುಣ್ಯಸ್ಥಾನ ಪರಮಾತ್ಮ. ವಾಸುದೇವ, ಯಾರು? ಬಾಬಾ ಕೌರವೇಶ್ವರ ಚಕ್ರವರ್ತಿ. ಗುರು ಸಾರ್ವಭೌಮ, ಯಾವಾಗ ಬಂದೆ? ಏನು ಸಮಾಚಾರ? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದಾಗಿತ್ತೆ. ಬಾಮ ರಮಣ, ನಿದ್ರೆ ಮಾಡುವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರೆ ವೇಷಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದ ನೀನು ಈಗ ನಿನ್ನ ಪ್ರಾಣ ಮಿತ್ರನಾದ ಪಾರ್ಥನು ಬಂದಾಕ್ಷಣ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ.
ಇಲ್ಲ ಬಾಬಾ, ಹಾಗೇನಿಲ್ಲ. ನೀವು ಬಂದದ್ದು ನನಗೆ ತಿಳಿಯಲೇ ಇಲ್ಲ. ಅದು ಹಾಗಿರಲಿ, ನೀವೀರ್ವರು ಏಕಕಾಲಕ್ಕೆ ನನ್ನಲ್ಲಿಗೆ ಬರಲು ಕಾರಣವೇನು ಬಾಬಾ? ಕೃಷ್ಣ, ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸುತ್ತಿರುವುದು. ಅದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸಬೇಕು, ತಿಳಿಯಿತೆ? ಏನು ಪಾಂಡವರಿಗೂ ಕೌರವರಿಗೂ ಯುದ್ಧವೇ? ಬಾಬಾ, ಯುದ್ಧವು ಎಂತಹ ಅನರ್ಥಕಾರಿ ಎಂಬುದನ್ನು ನೀನು ಬಲ್ಲೆಯ ಬಾಬಾ? ಕೃಷ್ಣ, ಕೇಳು ಬಾಬಾ. ಅರ್ಜುನ, ಪರಮಾತ್ಮ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಬಾಬಾ. ಕೃಷ್ಣ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಬಾಬಾ, ಕೃಷ್ಣ, ಭರತ ಕಂಡ ಪ್ರಳಯದಿಂದ ಪಾಪವ್ಯಾಧಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಪಾಪವ್ಯಾಧಿಗೋ ಪಾಪವ್ಯಾಧಿಗೋ ಬಾಬಾ. ಕೃಷ್ಣ, ಪರಮಾತ್ಮ, ಸದಯರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಾಬಾ. ಕೃಷ್ಣ, ಸದಯರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗರ ಸದಿಂದ ಬಂದು ಬಳಗರ ಸದಿಂದ ಮರಣವೋ ಮಾಡಬೇಡ ರಾತನಾಗಿ ಹುಡುಗಬೇಡ ಬಾಬಾ. ಕೃಷ್ಣ, ಮರಣ ಓಮ ಮಾಡಬೇಡ ರಾತನಾಗಿ ಹುಡುಗಬೇಡ. ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಲಾಭವ್ಯಾರಿಗೋ ಲಾಭವ್ಯಾರಿಗೋ ಬಾವಾ. ಈ ಭರತ ಭೂಮಿಯು ಯಾರನ್ನು ಆದರಿಸುವಳು, ಯಾರನ್ನು ಅಂಗೀಕರಿಸುವರು, ಯಾರನ್ನು ವರಿಸುವಳು? ಆದ್ದರಿಂದ ಅಣ್ಣ ತಮ್ಮಂದಿರು ನೀವು ಕೇವಲ ನೆಲದ ಆಸೆಗೋಸ್ಕರ ಒಡೆದಾಡಿ ಮಡಿಯುವುದು ಬೇಡ ಬಾವ. ನನ್ನ ಮಾತನ್ನು ಕೇಳು ಬಾವ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತ ಹೆಚ್ಚಿನ ಪರಿಶ್ರಮ ನನಗೂ ಉಂಟು. ನಿನ್ನ ಉಪದೇಶವನ್ನು ಬಿಟ್ಟು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ಅರ್ಜುನ, ಕೇಳಿದೆಯಾ ನಿನ್ನ ಅಣ್ಣನಾಡುವ ಮಾತುಗಳನ್ನು? ಪರಮಾತ್ಮ, ನೀನು ಎಚ್ಚರಗೊಂಡ ತಕ್ಷಣ ನಿನ್ನ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದುದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ಕೃಷ್ಣ. ಕೂಡದು ಕೃಷ್ಣ, ನೀನು ನಮ್ಮಿರುವರಿಗೂ ಸರಿಸಮಾನವಾದ ಬಂಧು. ನೀನು ವೀರನು, ಶೂರನು, ನ್ಯಾಯಶೀಲನು,
ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದ ಮೇಲೆ ನಿನ್ನ ಧರ್ಮವನ್ನು ನೀನೇ ಪಾಲಿಸದಂತಾಗುವುದು ಕೃಷ್ಣ. ಇದಕ್ಕೆ ಏನು ಹೇಳುವೆ ಕೃಷ್ಣ? ಬಾವ, ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಪಾರ್ಥನನ್ನು ಕಂಡೆ. ಪಾರ್ಥನು ನಿನಗಿಂತ ಚಿಕ್ಕವನು. ತನಗೆ ಬೇಕಾದುದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿದೆ ಬಾವ. ಕೃಷ್ಣ, ನಮ್ಮ ಪಕ್ಷವನ್ನು ವಹಿಸಿದ ಮೇಲೆ ಈ ಬೂಟಾಟಿಕೆ ಮಾತು ಏಕೋ ಕೃಷ್ಣ? ಈ ಬೂಟಾಟಿಕೆ ಮಾತು ಏಕೋ ಕೃಷ್ಣ? ಬಾವ, ಹಾಗೆಂದು ದುಃಖುವುದು ಬೇಡ. ಈಗ ನಿಮ್ಮಿಬ್ಬರಿಗೂ ನಾನು ಸಹಾಯವನ್ನು ಮಾಡುವೆನು. ಈಗ ಕೇಳಿ, ಅಪ್ರತಿಮ ವೀರಭಟರಿಂದ ಕೂಡಿದ ಬಲರಾಮ ಸಹಿತ ಯಾದವ ಸೈನ್ಯ ಒಂದು ಕಡೆ, ನಿರಸ್ತ್ರನು ನಿರಾಯುಧನೂ ಆದ ನಾನೊಬ್ಬನೇ ಒಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುತ್ತೇನೆ. ನಿರಸ್ತ್ರನು ನಿರಾಯುಧನಾದ ಇವನನ್ನು ಕಟ್ಟಿಕೊಂಡು ನನಗೇನಾಗಬೇಕಾಗಿದೆ? ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ತನ್ನ ಅಣ್ಣನಾದ ಬಲರಾಮನ ಸಹಿತ ಅಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ನಿನ್ನ ಸಾಹಸಕ್ಕೆ ತಕ್ಕಂತೆ ಪಡೆದುಕೊಂಡಿರುವೆ. ನಡೆ, ಸೈನ್ಯಕ್ಕೆ ಆಜ್ಞೆಯನ್ನು ಹೊರಡಿಸುವೆನು. ಪರಮಾತ್ಮ, ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ, ಬಲೆ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನಯ ಕಪಟ ಮೋಸವನ್ನು ನಾನೇನು ಅರಿಯವನೇ ಭಾವಿಸಿದೆಯಾ? ಕೃಷ್ಣ, ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ? ಕೃಷ್ಣ, ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಚತುರ್ದಾಂಡವ ಪ್ರಚಂಡ ರಕ್ತ ಕೋಡಿ ಹರಿಸಿ ಯದುಪತಿ ಪ್ರಚಂಡ ಪ್ರಳಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲ ಹರ ಕಣದೋಳ್ ಆಯುಧವ ರಸದಿರೇ ಕೃಷ್ಣ, ಕಣದೋಳ್ ಆಯುಧವಂ ರಸದಿರೇ ಪಾಂಡವರಾದೆಂತು ಪಾಲಿಪೆಯೋ ನೋಡುವೆನು ನಿನ್ನಯ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹುಮಮತೆ ಅಲ್ಲವೇ? ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಕ. ಈಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಆದರೂ ಬಾಧಕವಿಲ್ಲ ಕೃಷ್ಣ. ಆಯುಧಗಳನ್ನು ಹಿಡಿದು ಯಾರ ಪರಪಕ್ಷವಾಗಿ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾಗಿಯೇ ಓಕೆ. ಇನ್ನು ನನ್ನ ನಿನ್ನಯ ಭೇಟಿ ರಣಾಂಗಣದಲ್ಲಿ ಶಸ್ತ್ರಾಸ್ತ್ರದ ವೀರಘೋಷದಲ್ಲಿ ಆಗ ಸಂಧಿಸುವಂತೆ ಆ ನಿನ್ನ ಏಡಿ ಪಾಂಡವರ ಬಲಾಬಲಗಳನ್ನ ದುರ್ಯೋಧನ, ಅರ್ಜುನ. ಶಾಂತನಾಗು ಪಾರ್ಥ, ಶಾಂತನಾಗು. ಕೃಷ್ಣ, ನಮ್ಮ ನಿಮ್ಮಯ ಭೇಟಿ ರಣಾಂಗಣದಲ್ಲಿ ಶಸ್ತ್ರಾಸ್ತ್ರದ ವೀರಘೋಷದಲ್ಲಿ
ಆಗ ತೋರುವೆಯಂತೆ ಈ ನಿನ್ನ ಏಡಿ ಪಾಂಡವರ ಬಲಬಲಗಳನ್ನ ದುರ್ಯೋಧನ ತೋರಿಸಿದ. ಬಾವ, ಅದು ಮುಂದೆ ತಾನೇ ತಿಳಿದು ನಡೆ ಬಾವ. ಪರಮಾತ್ಮ, ಇನ್ನು ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಆರ್ಯವರ್ತನು, ಯೋಗಿ ಶ್ರೇಷ್ಠನು, ಭಗವಾನ್ ಶ್ರೀ ಕೃಷ್ಣ ಪರಮಾತ್ಮನು ನನ್ನ ಪಕ್ಷವನ್ನು ವಹಿಸಿದನು. ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಪಾರ್ಥ, ಪರಮಾತ್ಮ, ಪಾರ್ಥ, ಪರಮಾತ್ಮ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುವೆಯಲ್ಲ, ಅಂತಹ ದೈವತ್ವದ ಮಹಿಮೆಯು ನನ್ನಲ್ಲೇನಿದೆ ಪಾರ್ಥ? ಪರಮಾತ್ಮ, ನಿನ್ನಲ್ಲಿ ಇಂದ್ರಜಾಲ ಬೇಕೆ ಪರಮಾತ್ಮ? ದೇವ, ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಒಂದು ಬೇನಾ ವಿಜಯ ಭಯವಿಲ್ಲದೆ ಜಗದಿ. ಪರಮಾತ್ಮ, ಒಂದು ಬೇನಾ ಜಯವ ಭಯವಿಲ್ಲದೆ ಜಗದಿ, ಮುರಾರಿ ನಿನ್ನಯ ಒಲುಮೆಯ ಬಲದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ. ಕಾತರವೇತಕ್ಕೆ ವಿಜಯ ಜಯ, ಕಾತರವೇತಕ್ಕೆ ವಿಜಯ, ಕರದೊಳು ಗಾಂಡೀವಿ ಹಿಡಿದಿದೆಯೋ ದುಡದೆ, ಕರದೊಳು ಗಾಂಡೀವಿ ಹಿಡಿದಿದೆಯೋ ದುಡದೆ, ಎದೆಗೆಡದಿರು ಜೋತೆ ತೊಡುದಿರ ನೀರಿಣಿಸಿ, ಎದೆಗೆಡದಿರು ಜೋಕೆ ಕಡುದಿರ ನೀರಿಣಿಸಿ, ಕಾತರವೇತಕ್ಕೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, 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 ವಿಜಯಕ್ಕೆ ಕಾರಣ ಕರ್ತನು ನೀನೇ. ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ. ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೇ. ಸಾಹಸ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ, ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ, ಒಂದುವೆ ನಾ ವಿಜಯ ಭಯವಿಲ್ಲದೆ ಜಗದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮುರಹರಿ ನಿನ್ನಯ
ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ದಯದಿ ಪರಮಾತ್ಮ ಭಕ್ತ ನಿನ್ನಯ ಹಿತವ ಸತತವು ನಾ ಬಯಸಿ ಅರ್ಥ ಪರಮಾತ್ಮ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೊರೆವೆ ಅರ್ಥ ಪರಮಾತ್ಮ ಅನವರತವು ನಿನ್ನ ಬಿಡದಲೆ ಪೊರೆವೆ ಬನದನು ಮಾನವ ಪಾರ್ಥ ವಿಜಯ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಯಾಸಕ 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 ಸಾಧಿಸು ಕಾರ್ಯವ ಭಯವೇ ತಗೆ ಎನ್ನು ಸಾಧಿಸು ಕಾರ್ಯವ ಭಯವೇ ತಗೆ ಎನ್ನು ಸಾಧಿಸೋ ಕಾರ್ಯವ ಭಯವೇ ತಗೆಯಿನ್ನು ಸಾಧಿಸೋ ಕಾರ್ಯವ ಭಯವೇ ತಗೆಯಿನ್ನು ಕಾತರವೇ ತಗೆ ವಿಜಯ ವಿಜಯ ಮಾಧವ ಮಾಧವ ವಿಜಯ ಪಾರ್ಥ ಪರಮಾತ್ಮ ಅಂತೂ ಇಂತಹ ಒಳ್ಳೆಯ ಮಾತುಗಳನ್ನಾಡಿ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ನಡೆ, ಈ ಶುಭ ಸಮಾಚಾರವನ್ನು ಅಣ್ಣನಾದ ಧರ್ಮಯಾದಿಗಳಿಗೆ ತಿಳಿಸು. ನಾನಿನ್ನು ಬರುತ್ತೇನೆ ಪಾರ್ಥ. ಪರಮಾತ್ಮ, ಇಂದಿಗೆ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ದೇವ ಪಾರ್ಥ, ಧನ್ಯನಾದೆ ದೇವ, ಧನ್ಯನಾದೆ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಜಗದಿ. ಪರಮಾತ್ಮ, ಪಾರ್ಥ, ಧನ್ಯನಾದೆನ ಹರಿಯೇ, ಧನ್ಯನಾದೆನ ಜಗದಿ. ಪರಮಾತ್ಮ, ಪಾರ್ಥ, ಪರಿಪರಿಯ ಪರಿಭವದಿಂದ ದರೆಯೊಳು ನೊಂದೇವಯ್ಯ ನಾವು. ಪರಮಾತ್ಮ, ಪಾರ್ಥ, ಪರಿಪರಿಯ ಪರಿಭವದಿಂದ ದರೆಯೊಳು ನೊಂದೇವಯ್ಯ ನಾವು. ಮಾಧವನಿ ನನಗೊಲಿಯೇ ಸಾರಥಿಯ ಪಾರವ ವಹಿಸುವೆಯ. ಪರಮಾತ್ಮ, ಮಾಧವನಿ ನನಗೊಲಿಯೇ ಸಾರಥಿಯ ಪಾರವ ವಹಿಸುವೆ.
ವಹಿಸುವೆಯ ಧನ್ಯನಾದೆನ ಹರಿಯೇ ಧನ್ಯನಾದೆನ ಜಗದಿ ಕೃಷ್ಣ ಪರಮಾತ್ಮ ಕದನದಲ್ಲಿ ಕುರುಪತಿ ಕುಲವ ಹದಗೆಡಿಸಿ ಗೆಲುವ ತರುವ ಪರಮಾತ್ಮ ಕದನದಲ್ಲಿ ಕುರುಪತಿ ಕೊಯವ ಹದಗೆಡಿಸಿ ಗೆಲುವ ತರುವ ಮಾಧವನಿ ನನ್ನ ಗೊಲಿವೆ ಸಾರಥಿಯ ಪಾರವ ವಹಿಸುವೆಯ ಮಾಧವನಿ ನನ್ನ ಗೊಲಿಯೇ ಸಾರಥಿಯ ಪಾರವ ವಹಿಸುವೆಯ ಧನ್ಯನಾದೆನ ಹರಿಯೇ ಧನ್ಯನಾದೆನ ಜಗದಿ ಧನ್ಯನಾದೆನ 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 ಪರಮಾತ್ಮ ಈ ನಿನ್ನ ಮಾತುಗಳಿಂದ ನನ್ನ ಮೋಹವು ನಾಶವಾಯಿತು. ಅಂತೂ ಈ ಯುದ್ಧದಲ್ಲಿ ನನ್ನ ರಥದ ಸಾರಥಿಯಾದೆ. ಧನ್ಯನಾದೆ ದೇವ, ಧನ್ಯನಾದೆ. ಹೋಗಿ ಬಾ ಪಾರ್ಥ, ಒಳ್ಳೇದಾಗಲಿ. ಆಗಲಿ ಪರಮಾತ್ಮ.